Good morning, children. I'm your SJ sir. So here we go with the fourth volume of the chapter Redemption of Preferences. Hope in the previous volume, I had given this as a homework problem. Okay. So let us continue with the third problem today. A company has 4,000 6% redeemable preference shares of ₹100 each, fully paid. This is 6% redeemable preference shares. I've told you, just ignore about this rate, whatever is being given, because it is nowhere concerned. It is not taken anywhere. So 4,000 shares into 100 each, that gives you 4 lakhs is the total amount payable. And the company decides to redeem the shares on 31/3/2015 at a premium of 5%. So there is a premium payable on redemption. 4 lakhs mele 5% calculate mankodikagate. The company makes the following issues. 1000 equity shares of ₹100 each at a premium of 10%. So equity shares are being issued at a premium of 10%. 1000 6% debentures of ₹100 each. Now this is new for you. Okay, there are the issue of debentures. So idana highlight markoli. There is a issue of debentures. Aitha idanna na hing use markobeku that I let you know. Because for redemption, this debentures amount should never be used. Only equity shares in issue maditare, adan matra nav use madkobodu, but not the amount of debentures being issued. Okay, but however, it appears in the balance sheet separately. If you are asked to prepare a balance sheet, alli adana separate thorsbekagutte, journal entry illu thorsbeku, adre adu redemption purpose ki adana use madkolangilla. The redemption was fully carried out and the company has sufficient profits, give the journal entries. Well, you go for the working note. Premium on redemption of preference shares, 4000 shares are there payable at the rate of 100 each per share and at a premium of 5%. So 4000 shares, 100 each, 5% it gives you 20,000 is the premium payable on redemption, which will be taken in the second stage. Calculation of amount provided out of the divisible profits. For this, you take up as regular total face value of the preference shares redeemed. 4,000 shares into 100, other repayable, okay, redeemable, that gives you 4 lakhs. But till there is a fresh issue of equity shares as well as debentures. This is what I said. Debentures issued cannot be taken for redemption. What you can take is only equity shares or preference shares. Adu premium tagobardu, only the face value. So 1000 shares into 100 each. So only that you take up. Less the face value of fresh issue of equity shares only. 1000 shares into 100 each. 1 lakh. So balance yesterday 3 lakhs. 3 lakhs in the provide madbeku andre profit and loss account in the provide madkobeku. The company has sufficient profits. Sufficient profits profit and loss account. Transfer CRR transfer. Okay. So this two workings. Then you can go for company history. So in the books of cash. Journal entries for redemption of preferences. So go for a first entry as usual. First entry, yes, for the issue of shares here. Okay. This I've been telling you. Please have a glance at. So these are the various stages what we are going to get. Okay. Realization of amount. First stage alli en markobekagutte realization of amount ki journal entry pass martivi, that is entries for making a call. Of course call innu bandilla madadaga heltini. Otherwise entries for fresh issue of shares athwa debentures. Even now we are going to pass an entry for this. Okay, so you can see the material in the first stage. You have here entries for fresh issue of shares ge, bank account debit illi discount illa. To share capital, to debentures, so because securities premium, because there is a securities premium, there is issue of debentures, there is a share capital. So accept this, because the shares are not issued at a discount, so they are being issued at a, debentures are issued at par, but security, I mean shares are issued at a
ಪ್ರೀಮಿಯಂ ಹಾಗಾಗಿ ಆ ಎಂಟ್ರಿ ಪಾಸ್ ಮಾಡ್ಕೋಬೇಕಾಗುತ್ತೆ ಈಗ ಸೊ ಗೋ ಫಾರ್ ಇಟ್ ಬ್ಯಾಂಕ್ ಅಕೌಂಟ್ ಡೆಬಿಟ್ ದ ಅಮೌಂಟ್ ವಿ ಶಾಲ್ ಟೇಕ್ ಇನ್ ದ ಡೆಬಿಟ್ ಕಾಲಮ್ ಲೇಟರ್ ಓಕೆ ಗಿವ್ ಅ ಕ್ರೆಡಿಟ್ ಟು ಈಕ್ವಿಟಿ ಶೇರ್ ಕ್ಯಾಪಿಟಲ್ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಇಲ್ಲಿ ಹೇಳ್ತಾನೆ ಅಮೌಂಟ್ ಈಕ್ವಿಟಿ ಶೇರ್ಸ್ ಆರ್ ಇಶ್ಯೂಡ್ 1000 ಶೇರ್ಸ್ ಆಫ್ ರುಪೀಸ್ 100 ಈಚ್ ಸೊ 1000 ಇಂಟು 100 ಈಚ್ ದಟ್ ಗಿವ್ಸ್ ಯು 1 lakh ಅಗೇನ್ ವಾಟ್ ಇಸ್ ಗಿವನ್ ದಟ್ ಇಸ್ ಅ ಡಿಬೆಂಚರ್ಸ್ ಇಶ್ಯೂಡ್ ಸೊ 6% ಡಿಬೆಂಚರ್ಸ್ ಆರ್ ಇಶ್ಯೂಡ್ ಅದು 1000 ಶೇರ್ಸ್ ಇಂಟು 100 ಈಚ್ ಸೊ ದಟ್ ಗಿವ್ಸ್ ಯು 1 lakh ಅದಾದ್ಮೇಲೆ ದರ್ ಇಸ್ ಎ ಸೆಕ್ಯೂರಿಟೀಸ್ ಪ್ರೀಮಿಯಂ ಹಿಯರ್ ಸೊ ದರ್ ಇಸ್ ಎ ಸೆಕ್ಯೂರಿಟೀಸ್ ಪ್ರೀಮಿಯಂ ಹಿಯರ್ ಇಸ್ ಗಿವನ್ ಈಕ್ವಿಟಿ ಶೇರ್ಸ್ ಆರ್ ಬಿಂಗ್ ಇಶ್ಯೂಡ್ ಅಟ್ ಎ ಪ್ರೀಮಿಯಂ ಆಫ್ 10% ಓಕೆ ಸೊ ಅದು ಶೇರ್ ಕ್ಯಾಪಿಟಲ್ ಎಷ್ಟಿದೆ ಇಲ್ಲಿ 1 lakh ಇದೆ ಸೊ 1 lakh ಮೇಲೆ 10% ಯು ಟೇಕ್ ಅಪ್ ದಟ್ ಇಸ್ ಸೆಕ್ಯೂರಿಟೀಸ್ ಪ್ರೀಮಿಯಂ ಅಕೌಂಟ್ 1 lakh ಇಂಟು 10% ಇಟ್ಸ್ ಎ ನ್ಯೂ ಸೆಕ್ಯೂರಿಟೀಸ್ ಪ್ರೀಮಿಯಂ ವಾಟ್ ವಿ ಆರ್ ಗೆಟಿಂಗ್ ಓಕೆ ಸೊ ಟುಗೆದರ್ ಹೌ ಮಚ್ ಇಸ್ ದಿಸ್ 2 lakh 10,000 ಇಸ್ ದ ಟೋಟಲ್ ಕ್ಯಾಶ್ ಬೀಂಗ್ ರಿಸೀವ್ ಅದನ್ನ ಬ್ಯಾಂಕ್ ಅಕೌಂಟ್ ಬರ್ಕೋದು ಓಕೆ ಸೊ ವಾಟ್ ಫಾರ್ ದ ಎಂಟ್ರಿ ಯು ಆರ್ ಪಾಸಿಂಗ್ ದಿಸ್ ಬೀಯಿಂಗ್ ದ ಫ್ರೆಶ್ ಇಶ್ಯೂ ಆಫ್ ಶೇರ್ಸ್ ಮೇಡ್ ಅಟ್ ಎ ಪ್ರೀಮಿಯಂ ಆಫ್ 10% ಅಂಡ್ ದ ಡಿಬೆಂಚರ್ಸ್ ಆಟ್ ಪಾರ್ ದೆನ್ ಯು ಗೋ ಫಾರ್ ಅ ಸೆಕೆಂಡ್ ಎಂಟ್ರಿ ಸೆಕೆಂಡ್ ಎಂಟ್ರಿ ಇಸ್ ಫಾರ್ ಪ್ರೊವೈಡಿಂಗ್ ಎ ಪ್ರೀಮಿಯಂ ಆನ್ ರಿಡೆಂಪ್ಷನ್ ಓಕೆ ಸೊ ಫಾರ್ ಪ್ರೊವೈಡಿಂಗ್ ಎ ಪ್ರೀಮಿಯಂ ಆನ್ ರಿಡೆಂಪ್ಷನ್ ದಿಸ್ ಇಸ್ ವಾಟ್ ಇಸ್ ದ ಸೆಕೆಂಡ್ ಎಂಟ್ರಿ ಯು ಕ್ಯಾನ್ ನೋಟಿಸ್ ಇನ್ ದ ನೋಟ್ಸ್ ಪಾರ್ಟ್ ಸೊ ಶೇರ್ ಪ್ರೀಮಿಯಂ ಆರ್ ಸೆಕ್ಯೂರಿಟೀಸ್ ಪ್ರೀಮಿಯಂ ಇಫ್ ಅವೈಲಬಲ್ ಹಿಯರ್ ಇಸ್ ದೇರ್ ನ್ಯೂ ಸೆಕ್ಯೂರಿಟೀಸ್ ಪ್ರೀಮಿಯಂ ಇಸ್ ದೇರ್ 10,000 ಅದನ್ನು ಯೂಸ್ ಮಾಡ್ಕೊಳ್ಳಿ ಆಯ್ತಾ ಡಿಬೆಂಚರ್ ಪ್ರೀಮಿಯಂ ಇಲ್ಲ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ತಗೋಬೇಕಾಗುತ್ತೆ ಟು ಪ್ರೀಮಿಯಂ ಆನ್ ರಿಡೆಂಪ್ಷನ್ ದಿಸ್ ಯು ಕ್ಯಾನ್ ಚೇಂಜ್ ದ ಸೆಕೆಂಡ್ ಒನ್ ಸೆಕ್ಯೂರಿಟೀಸ್ ಪ್ರೀಮಿಯಂ ಅಕೌಂಟ್ ಡೆಬಿಟ್ ಇಲ್ಲಿ ಇದೆಲ್ಲ 10,000 ಅದನ್ನು ಯೂಸ್ ಮಾಡ್ಕೊಳ್ಳಿ ದೆನ್ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಎಷ್ಟು ತಗೋಬೇಕಾಗತ್ತೆ ದಟ್ ವಿ ಶಾಲ್ ಸಿ ಟು ಪ್ರೀಮಿಯಂ ಆನ್ ರಿಡೆಂಪ್ಷನ್ ಆಫ್ ಪ್ರಿಫರೆನ್ಸ್ ಶೇರ್ಸ್ ಓಕೆ ಸೊ ಬೀಯಿಂಗ್ ಪ್ರೀಮಿಯಂ ಪೇಯಬಲ್ ಇಲ್ಲಿ ನೋಡಿ ಈಗ ಸೆಕ್ಯೂರಿಟೀಸ್ ಪ್ರೀಮಿಯಂ ಇಲ್ಲಿ ಎಷ್ಟಿದೆ ಅಂತ ಹೇಳಿದೆ ನಾನು ಅದು 10,000 ರುಪೀಸ್ ಇದೆ ಸೊ 10,000 ಯೂಸ್ ಮಾಡ್ಕೊಳ್ಳಿ ಆಯ್ತಾ ಬಟ್ ಟೋಟಲ್ ಪ್ರೀಮಿಯಂ ಪೇಯಬಲ್ ಆನ್ ರಿಡೆಂಪ್ಷನ್ ಇಸ್ ಹೌ ಮಚ್ 20,000 ಸೊ ದಟ್ ಯು ರೈಟ್ ಅಗೇನ್ಸ್ಟ್ ಪ್ರೀಮಿಯಂ ಆನ್ ರಿಡೆಂಪ್ಷನ್ ಕ್ರೆಡಿಟ್ ಕಾಲಮ್ ಅಲ್ಲಿ ಬರ್ಕೊಳ್ಳಿ ಸೊ ನಿಮಗೆ ಆ ಡಿಫ್ರೆನ್ಸ್ ಅಮೌಂಟ್ ಎಷ್ಟಿರುತ್ತೆ ಈಗ 20,000 ಕ್ರೆಡಿಟ್ ಕಾಲಮ್ ಅಲ್ಲಿ ಇದೆ ಇಲ್ಲಿ 10,000 ಈಗಾಗಲೇ ಪ್ರೀಮಿಯಂ ಇಂದ ಯೂಸ್ ಮಾಡ್ಕೊಂಡಿದೀವಿ ಇನ್ನೂ ಎಷ್ಟು ಯೂಸ್ ಮಾಡ್ಕೋಬೇಕು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಇಂದ ಮೋರ್ 10,000 ಶುಡ್ ಬಿ ಯೂಸ್ ಓಕೆ ದಟ್ ಇಸ್ ಅ ಡಿಫ್ರೆನ್ಸ್ ಆಲ್ರೈಟ್ ನೆಕ್ಸ್ಟ್ ಎಂಟ್ರಿ ಯು ಕ್ಯಾನ್ ಗೋ ಫಾರ್ ದಟ್ ಈಸ್ ದ ಥರ್ಡ್ ಸ್ಟೇಜ್ ಯಾವುದಕ್ಕೆ ಫಾರ್ ಟ್ರಾನ್ಸ್ಫರಿಂಗ್ ದ ಅಮೌಂಟ್ ಫ್ರಮ್ ದ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಟು CRR ಓಕೆ ಅದಕ್ಕೆ ಎಂಟ್ರಿ ಬರ್ಕೊಳ್ಳಿ ದಟ್ ಈಸ್ ಯು ಕ್ಯಾನ್ ಫೈಂಡ್ ಇನ್ ದ ಥರ್ಡ್ ಸ್ಟೇಜ್ ಫಾರ್ ಎನಿ ಆಫ್ ದ ಡಿವಿಜಿಬಲ್ ಪ್ರಾಫಿಟ್ ಇಲ್ಲಿ ಎನಿ ಆಫ್ ದ ಡಿವಿಜಿಬಲ್ ಪ್ರಾಫಿಟ್ ಯಾವುದು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗಿವ್ ಅ ಕ್ರೆಡಿಟ್ ಟು ಕ್ಯಾಪಿಟಲ್ ರಿಡೆಂಪ್ಷನ್ ರಿಸರ್ವ್ ಆಯ್ತಾ ಸೊ ದಟ್ ಈಸ್ ದ ಎಂಟ್ರಿ ಹಿಯರ್ ಯು ಕ್ಯಾನ್ ಸಿ ಹೌ ಮಚ್ ಇಸ್ ದ ಅಮೌಂಟ್ ದಟ್ ವಿ ಹ್ಯಾವ್ ಟು ಟ್ರಾನ್ಸ್ಫರ್ 3 lakhs ಓಕೆ ದಟ್ ಯು ಟೇಕ್ ಅಪ್ ದಟ್ ಈಸ್ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಡೆಬಿಟ್ ಟು ಕ್ಯಾಪಿಟಲ್ ರಿಡೆಂಪ್ಷನ್ ರಿಸರ್ವ್ ದಟ್ ಈಸ್ ದ ಥರ್ಡ್ ಎಂಟ್ರಿ ಸೊ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಡೆಬಿಟ್ ಟು ಕ್ಯಾಪಿಟಲ್ ರಿಡೆಂಪ್ಷನ್ ರಿಸರ್ವ್ ಬೀಯಿಂಗ್ ಅಮೌಂಟ್ ಪ್ರೊವೈಡೆಡ್ ಫ್ರಮ್ ದ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಟು ದ ಕ್ಯಾಪಿಟಲ್ ರಿಡೆಂಪ್ಷನ್ ರಿಸರ್ವ್ ಸೊ ಟೇಕ್ ದ ಅಮೌಂಟ್ ಎಸ್ 3 lakhs ದ ನೆಕ್ಸ್ಟ್ ಸ್ಟೇಜ್ ದಟ್ ಯು ಹ್ಯಾವ್ ಟು ಗೋ ಫಾರ್ ಇಸ್ ದ ಲಾಸ್ಟ್ ಸ್ಟೇಜ್ ವೇರ್ ಇನ್ 2 entries ವಿಲ್ ಬಿ ಗೆಟಿಂಗ್ ದಟ್ ಈಸ್ ಫಾರ್ ಟ್ರಾನ್ಸ್ಫರಿಂಗ್ ದ ಅಮೌಂಟ್ ಟು ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಅಕೌಂಟ್ ವಾಟ್ ಎವರ್ ದ ಅಮೌಂಟ್ ಪೇಬಲ್ ಟು ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಅದನ್ನ ತಗೊಳ್ಳಿ ಸೊ ಇಲ್ಲಿ 2 amounts ಇರುತ್ತೆ ರಿಡೀಮಬಲ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಅಂದ್ರೆ ಪ್ರೀಮಿಯಂ ಪೇಬಲ್ ಆನ್ ದಟ್ ವಿಲ್ ಬಿ ಟ್ರಾನ್ಸ್ಫರ್ ಟು ರಿಡೀಮಬಲ್ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಅಕೌಂಟ್ ದೆನ್ ಫಾರ್ ಆಕ್ಚುಯಲ್ ಪೇಮೆಂಟ್ ರಿಡೀಮಬಲ್ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಅಕೌಂಟ್ ಬಿಟ್ಟು ಬ್ಯಾಂಕ್ ಅಕೌಂಟ್ ಸೊ ದಿಸ್ ಇಸ್ ದ ಎಂಟ್ರಿ ಸೊ ಯು ಕ್ಯಾನ್ ಗೋ ಫಾರ್ ಇಟ್ ರಿಡೀಮಬಲ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಅಕೌಂಟ್ ಡೆಬಿಟ್ ಟು ಐ ಮೀನ್ ಪ್ರೀಮಿಯಂ ಆನ್ ರಿಡೆಂಪ್ಷನ್ ಆಫ್ ಪ್ರಿಫರೆನ್ಸ್ ಶೇರ್ ಅಕೌಂಟ್ ಡೆಬಿಟ್ ಟು ರಿಡೀಮಬಲ್ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಅಕೌಂಟ್ ಇಲ್ಲಿ 2 ತಗೋಬೇಕಾಗುತ್ತೆ ಇದು ಒಂದು ಅಮೌಂಟ್ ಅವ್ರಿಗೆ ಪೇಯಬಲ್ ಟೋಟಲ್ ಆಗಿ ಎಷ್ಟು 4 lakhs ಪೇಮೆಂಟ್ ಮಾಡಬೇಕು ದಟ್ ಈಸ್ ಅ ಫೇಸ್ ವ್ಯಾಲ್ಯೂ ಅದರ ಜೊತೆಯಲ್ಲಿ 20,000 rupees ಪ್ರೀಮಿಯಂ ಪೇಮೆಂಟ್ ಮಾಡ್ಕೋಬೇಕಾಗುತ್ತೆ ಸೊ ಯು ಟೇಕ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಸಿ ವಾಟ್ ಇಸ್ ದ ಟೋಟಲ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ 4,000 shares ಇಂಟು 100 each ಬಟ್ ದೇ ಆರ್ ಬೀಂಗ್ ರಿಡೀಮ್ಡ್ ಅಟ್ ಎ ಪ್ರೀಮಿಯಂ ಆಫ್ 5% ಸೊ 2 ತಗೋಬೇಕಾಗುತ್ತೆ ಈಗ 4 lakhs ಅಮೌಂಟ್ ಆಮೇಲೆ 20,000 ಅವೆರಡು ಸೇರಿಸಿ 4,20,000 ಪೇಮೆಂಟ್ ಮಾಡಬೇಕು ಅಂಡ್ ದ ಲಾಸ್ಟ್ ಎಂಟ್ರಿ ಇಸ್ ಫಾರ್ ಆಕ್ಚುಯಲ್ ಪೇಮೆಂಟ್ ಟೇಕ್ ದ 5th entry ರಿಡೀಮಬಲ್ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಅಕೌಂಟ್ ಬಿಟ್ಟು ಬ್ಯಾಂಕ್
ಎಷ್ಟು ಪೇಮೆಂಟ್ ಮಾಡಬೇಕು ಟುಗೆದರ್ ಇಟ್ ಇಸ್ 4,20,000 ಪೇಯಬಲ್ ಅಟ್ ಇಸ್ ಬೀನ್ ಪೇಯ್ಡ್ ಅಂತ ತೋರಿಸ್ತಾರೆ ಓಕೆ ಸೊ ವಾಟ್ ಇಸ್ ದಟ್ ದ ನ್ಯೂ ಐಟಮ್ ದಟ್ ಯು ಹ್ಯಾವ್ ಗಾಟ್ ಹಿಯರ್ ಇಸ್ ದಿಸ್ ಡಿಬೆಂಚರ್ಸ್ ಇಶ್ಯೂ ಮಾಡಿರ್ತಾರೆ ಆಯ್ತಾ ಸೊ ಡಿಬೆಂಚರ್ಸ್ ಇಶ್ಯೂ ಮಾಡಿದ್ರು ಅಲ್ಲಿ ಏನ್ ಮಾಡ್ಕೋಬೇಕು ನಾವು ಅದು ಓನ್ಲಿ ಎಂಟ್ರಿ ಯು ಹ್ಯಾವ್ ಟು ಪಾಸ್ ಅದು ಬರೀ ಇಲ್ಲಿ ಮಾತ್ರ ಬರುತ್ತೆ ಅಷ್ಟೇ ಡಿಬೆಂಚರ್ಸ್ ತಗೊಂತೀವಿ ಆಯ್ತಾ ಅದು ಬಿಟ್ರೆ ಬೇರೆ ಎಲ್ಲೂ ಅದನ್ನ ನಾವು ಯೂಸ್ ಮಾಡ್ಕೊಳ್ಳೋದಿಲ್ಲ ಇಟ್ ಕೆನಾಟ್ ಬಿ ಯೂಸ್ಡ್ ಫಾರ್ ರೀಪೇಮೆಂಟ್ ವಾಟ್ ಐ ಆಮ್ ಸೇಯಿಂಗ್ ಇಲ್ಲಿ ಬರೀ ಇಕ್ವಿಟಿ ಶೇರ್ಸ್ ಅಷ್ಟನ್ನೇ ಕನ್ಸಿಡರ್ ಮಾಡ್ಕೋಬೇಕಾಗುತ್ತೆ ಯು ಶುಡ್ ನಾಟ್ ಟೇಕ್ ಎನಿ ಅದರ್ ಐಟಮ್ಸ್ ಓಕೆ ಎಕ್ಸೆಪ್ಟ್ ದ ಇಕ್ವಿಟಿ ಶೇರ್ಸ್ ಆರ್ ಪ್ರಿಫರೆನ್ಸ್ ಶೇರ್ಸ್ ನೋ ಅದರ್ ಅಮೌಂಟ್ ಶುಡ್ ಬಿ ಯೂಸ್ಡ್ ಫಾರ್ ರೀಪೇಮೆಂಟ್ ಓಕೆ ಯು ಟ್ರೈ ದಿಸ್ ಪ್ರಾಬ್ಲಮ್ ಬೈ ಯುವರ್ ಸೆಲ್ಫ್ ಎಕ್ಸ್ಚೇಂಜ್ ಲಿಮಿಟೆಡ್ ಹ್ಯಾಡ್ 5,000 ರಿಡೀಮಬಲ್ ಪ್ರಿಫರೆನ್ಸ್ ಶೇರ್ಸ್ ಆಫ್ 100 ಈಚ್ ಫುಲ್ಲಿ ಪೇಯ್ಡ್ On 1/4/16, the preference shares were redeemed at a premium of 10%. Now these 5,000 shares into 100 each, 5,000 to 100 each, 5 lakhs it becomes. 5 lakhs mila 10% re, 50,000 rupees is a premium payable. So 50,000 itara. So the extra agathe premium payable is 50,000. Okay. Then there were sufficient profits. Illu helthane, there were sufficient profits in the sense. Whatever like in the previous problem, we have taken like profit and loss account. You got profit and loss account and you have to take. So there is a sufficient profits. You are required to pass journal entries assuming that the company has issued 1,500 equity shares of rupees 100 each at par. At par. Previous problem is at a premium. At a premium. At a premium. First entry pass mark. Securities premium. At a premium. ಬಟ್ ಈಗ ಈ ಪ್ರಾಬ್ಲಮ್ ಅಲ್ಲಿ ಸೆಕ್ಯೂರಿಟೀಸ್ ಪ್ರೀಮಿಯಂ ಬರೋದಿಲ್ಲ ಡಿಬೆಂಚರ್ಸ್ ಇಲ್ಲ ಇವೆರಡೂ ಇಲ್ಲ ಇನ್ನೇನಿರುತ್ತೆ ಬರೀ ಬ್ಯಾಂಕ್ ಅಕೌಂಟ್ ಬಿಟ್ಟು ಇಕ್ವಿಟಿ ಶೇರ್ ಕ್ಯಾಪಿಟಲ್ ಅಷ್ಟೇ ಇರುತ್ತೆ ಓಕೆ ಸೊ ಬ್ಯಾಂಕ್ ಅಕೌಂಟ್ ಬಿಟ್ಟು ಇಕ್ವಿಟಿ ಶೇರ್ ಕ್ಯಾಪಿಟಲ್ ಓನ್ಲಿ ದಟ್ 1,500 ಶೇರ್ಸ್ ಇಂಟು 100 ಈಚ್ ದಟ್ ಗಿವ್ಸ್ ಯು 1,50,000 ರುಪೀಸ್ ಆಯ್ತಾ ಆ 1,50,000 ರುಪೀಸ್ ಬರುತ್ತೆ ಈಗ ನೋಡಿ ಅಕಸ್ಮಾತ್ ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳುವಾಗ ಯು ಟೇಕ್ ಅಪ್ ದಿಸ್ ಅಮೌಂಟ್ ಲೈಕ್ How much is that? 5 lakhs. 5 lakhs only 1,50,000 and the remaining 3,50,000 you can make use only from the profit and loss account. The entry pass mark transfer to yes, only 3,50,000. This is say 5 lakhs minus 1,50,000 balance 3,50,000. Same profit and loss account in the CRR transfer mark. So, what are all the changes that you can find in this problem as compared to the previous problem? I'm telling you that. See here. When you are passing the first entry, what will not be there? These two items will not come now. Again, there are very straight the bank account debit to equity share capital account. Aita, yeah, the K that is for issue of shares. Then for providing premium, illi securities premium illa. Aita, no existing securities premium. Agagi previous one no illa existing go, but the new securities premium illa. Therefore, only this you have to pass entry. What is that? Profit and loss account debit to ಪ್ರೀಮಿಯಂ ಆನ್ ರಿಡೆಂಪ್ಷನ್ ಅದ ಅಮೌಂಟ್ ಎಷ್ಟು ಇರುತ್ತೆ ಅಂತ ಹೇಳಿದ್ರೆ 50,000 ರುಪೀಸ್ ಬರುತ್ತೆ ಓಕೆ ದೆನ್ ರಿಮೈನಿಂಗ್ ಇಸ್ ಸೇಮ್ ಆಸ್ ಇಟ್ ಇಸ್ ಇದಿಷ್ಟು ಎಂಟ್ರೀಸ್ ಹೆಂಗಿರುತ್ತೆ ಅದೇ ರೀತಿ ಬರುತ್ತೆ ರೈಟ್ ಟ್ರೈ ಡೂ ಮಾಡಬೇಕು ಪ್ರಾಬ್ಲಮ್ಸ್ ಮಾಡಬೇಕು ಮಾಡಿ ಆಯ್ತಾ ನನ್ನ ನಂಬರ್ ಕಳಿಸ್ಕೊಡ್ರಿ ಪ್ಲೀಸ್ ಡೂ ದಟ್ ಎವ್ರಿ ಡೇ ಆಯ್ತಾ ರೈಟ್ ಫ್ರಮ್ ದ ಬಿಗಿನಿಂಗ್ ಇಫ್ ಯು ಶೋ ದಟ್ ಇಂಟ್ರೆಸ್ಟ್ ಓನ್ಲಿ ದೆನ್ ಯು ಕ್ಯಾನ್ ಲರ್ನ್ ವೆಲ್ ನಾನು ಫಸ್ಟ್ ಇಂದಾನೆ ಹೇಳ್ತಾನೆ ಇದ್ದೀನಿ ನಿಮಗೆ ಈ ಇಯರ್ ಅಲ್ಲಿ ಈ ಒಂದು ಸಬ್ಜೆಕ್ಟ್ ಏನಿದೆ ಅದು ತುಂಬಾನೇ ಕಷ್ಟ ಇರುತ್ತೆ ನೀವು ಅನ್ಕೊಂಡಂಗೆ ಅಷ್ಟೊಂದು ಈಸಿ ಇರೋದಿಲ್ಲ ಬೇರೆ ಸಬ್ಜೆಕ್ಟ್ಸ್ ತರ ಆಯ್ತಾ ಸುಮಾರು ಜನ ಫೇಲ್ಯೂರ್ಸ್ ಆಗೋದು ಯಾವ್ದ್ರಲ್ಲಿ ಅಂತಾರೆ ಅಡ್ವಾನ್ಸ್ಡ್ ಅಕೌಂಟ್ಸ್ ಅಲ್ಲಿ ಆಯ್ತಾ ಸೊ ದಯವಿಟ್ಟು ಫಸ್ಟ್ ಡೇ ಇಂದಾನೇ ನಾ ಹೇಳ್ತಾರಂತದ್ದು ನೋಡಿ 10 ಸತಿ ನೋಡಿ 15 ಸತಿ ನೋಡಿ ವಿಡಿಯೋನ ರಿಪೀಟೆಡ್ ಆಗಿ ನೋಡ್ತಾ ಇರಿ ಅರ್ಥ ಆಗುತ್ತೆ ಆಟೋಮೆಟಿಕ್ ಅರ್ಥ ಆಗುತ್ತೆ ನೀವು ಕಾನ್ಸಂಟ್ರೇಷನ್ ಕೊಡ್ಬೇಕಷ್ಟೇನೆ ಆಯ್ತಾ ಪ್ರತಿಯೊಂದು ನಾನು ಹೇಳಿರ್ತೀನಿ ಮತ್ತೆ ಅದನ್ನ ಹೈಲೈಟ್ ಮಾಡಿರ್ತೀನಿ ತೋರಿಸ್ತಾ ಹೋಗಿರ್ತೀನಿ ಹೆಂಗ್ ಮಾಡ್ಕೋಬೇಕು ಹೆಂಗ್ ಮಾಡ್ಕೋಬೇಕು ಅಂತ ಹೇಳಿದ್ದೆ ಆಮೇಲೆ ಮೆಟೀರಿಯಲ್ ನಿಮ್ ಹತ್ರ ಇರ್ಬೇಕು ಯಾಕೆಂದ್ರೆ ಪ್ರತಿ ಸತಿ ನಾನು ಮೆಟೀರಿಯಲ್ನ ರೆಫರ್ ಮಾಡಕ್ ಹೇಳ್ತಾನೆ ಇರ್ತೀನಿ ಅವಾಗ ನೋಡ್ಬೇಕು ನೀವು ಅದನ್ನ ತಿಳ್ಕೋಬೇಕು ಆಯ್ತಾ ಎಲ್ಲೆಲ್ಲಿ ಅಂತ ನಾನು ಪಾಯಿಂಟ್ ಔಟ್ ಮಾಡ್ತಾ ಹೋಗ್ತೀನಿ ಇದು ತುಂಬಾ ಈಸಿ ಆಗ್ತಾ ಹೋಗುತ್ತೆ ನಿಮಗೆ ಆಯ್ತಾ ವರ್ಕ್ಔಟ್ ವರ್ಕ್ಔಟ್ ರೈಟ್ ಫ್ರಮ್ ದ ಬಿಗಿನಿಂಗ್ ದಟ್ ಈಸ್ ವಾಟ್ ಐ ಆಮ್ ಸೇಯಿಂಗ್ ಆ ಇಂಟ್ರೆಸ್ಟ್ ನಿಮ್ಗೆ ಬಂತು ಅಂತಂದ್ರೆ ಆಯ್ತಾ ಪ್ರತಿ ಪ್ರಾಬ್ಲಮ್ ವರ್ಕ್ ಮಾಡಿ ನಾನು ಕಳಿಸಿ ಅದೇನಾದ್ರು ಮಿಸ್ಟೇಕ್ಸ್ ಇತ್ತು ಅಂದ್ರೆ ಡೆಫಿನೆಟ್ಲಿ ಐ ರೆಸ್ಪಾಂಡ್ ಟು ಯು ಓಕೆ ಬಟ್ ಹಾಗೆ ಅಂತೂ ಇರಕ್ ಹೋಗ್ಬೇಡಿ ವೆಲ್ ಯು ಸಿ
Another question, the next question, fifth question. A company had a part of its share capital consisting of 4,000 redeemable preference shares of this 100 each. So 4,000 into 100 each, 4 lakhs item. But has he given whether it is being redeemable at a premium on Teladuridia? See, previous problems alla observe maadi, alien kurta idda, it is being redeemable at a premium of 10%, 5% and illi yavade premium illa. So hagagi enaitu nimge. ನೋಡಿ ಇಲ್ಲಿ ಸ್ಪೆಸಿಫಿಕ್ ಆಗಿ ಕೊಟ್ಟಿದ್ದಾರೆ ಪ್ರಾಫಿಟ್ಸ್ ಅಂತ ಇದೆ. ಸೊ ವಿ ಹ್ಯಾಡ್ ಟೇಕನ್ ದ ಪ್ರಾಫಿಟ್ಸ್ ಅಲೋನ್, ಬಟ್ ನೌ ವಾಟ್ ಯು ಹ್ಯಾವ್ ಟು ಡೂ, ಯು ಹ್ಯಾವ್ ಟು ಮೇಕ್ ಯೂಸ್ ಆಫ್, ಎಸ್ ಯು ಹ್ಯಾವ್ ಟು ಗೋ ಫಾರ್ ಅ ರಿಸರ್ವ್ ಫಂಡ್. ಆಯ್ತಾ, ಇಲ್ಲಿ ಎಲ್ಲ ಕಡೆನೂ ಈಗ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಂತ ತಗೋಬಾರ್ದು. ಇನ್ಸ್ಟೆಡ್ ವಾಟ್ ಯು ಹ್ಯಾವ್ ಟು ಟೇಕ್ ರಿಸರ್ವ್ ಫಂಡ್ ಅಂತ ತಗೋಬೇಕಾಗುತ್ತೆ. ಓಕೆ, ಈಗ ಇಲ್ಲಿ ನೋಡಿ ಇದನ್ನ ಈ ಎಂಟ್ರಿ ಬರೋದಿಲ್ಲ. ಈಗ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಪ್ರೀವಿಯಸ್ ಪ್ರಾಬ್ಲಮ್ಸ್ ಅಲ್ಲಿ ಏನ್ ತಗೊಂಡಿರ್ತೀರಿ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಟು ಪ್ರೀಮಿಯಂ ಆನ್ ರಿಡೆಮ್ಷನ್, ದಿಸ್ ಎಂಟ್ರಿ ಶುಡ್ ನಾಟ್ ಬಿ ದೇರ್ ಬಿಕಾಸ್ ಇಟ್ ಇಸ್ ನಾಟ್ ಬೀಂಗ್ ರಿಡೀಮ್ಡ್ ಅಟ್ ಎ ಪ್ರೀಮಿಯಂ. ಓಕೆ, ಸೊ ದೀಸ್ ಶೇರ್ಸ್ ಬಿಕೇಮ್ ಡ್ಯೂ ಫಾರ್ ರಿಡೆಮ್ಷನ್ ಅಂಡ್ ದ ಕಂಪನಿ ಹ್ಯಾಡ್ ಸಫಿಷಿಯಂಟ್ ಅಮೌಂಟ್ ಇನ್ ದ ರಿಸರ್ವ್ ಫಂಡ್ ಪಾಸ್ಟ್ ಜನರಲ್ ಎಂಟ್ರೀಸ್, ಅಸ್ಯೂಮಿಂಗ್ ಎಂಟೈರ್ ಶೇರ್ಸ್ ಆರ್ ರಿಡೀಮ್ಡ್. ಓಕೆ, ದೇರ್ ಇಸ್ ಅ ಪ್ರೀಮಿಯಂ ದೆನ್, ಐ ಆಮ್ ಸಾರಿ. Assuming that entire shares are redeemed at a premium of 10%. So there is a premium here then payable. Okay, premium is there. Yesterday and the 10%. The 4,000 shares into 100 each. Same there it in a previous problem in Bartho. So you'll be getting around 5 entries. Only change is that. What is that you have to understand? Okay, instead of writing the profit and loss account, you have to go for a reserve fund. As in a reserve fund use mark. Right, so this will also be your homework problem, so you please work out on that. I'm sorry, here there is a premium being given, so just like in the previous problem ide rithi entries irutte aitha ee problem hin nan helidde aitha idri nimge homework kottidde maadide nodidana aitha ide rithi all the entries 5 entries will be there. Only thing is, instead of profit and loss account, what you have to use is you have to use the ಜನರಲ್ ರಿಸರ್ವ್ ಆರ್ ರಿಸರ್ವ್ ಫಂಡ್. ಓಕೆ, ಅದನ್ನು ಯೂಸ್ ಮಾಡ್ಕೋಬೇಕಾಗಿ. ಸೊ ನೆಕ್ಸ್ಟ್ ಯು ಕ್ಯಾನ್ ಫೈಂಡ್ ಕ್ವಶನ್ ನಂಬರ್ 6. ಫಾಲೋಯಿಂಗ್ ಇಸ್ ಅ ಸಮರೈಸ್ಡ್ ಬ್ಯಾಲೆನ್ಸ್ ಶೀಟ್ ಆಫ್ ಹಿಂದೂಸ್ತಾನ್ ಕಂಪನಿ ಲಿಮಿಟೆಡ್ ಆಸ್ ಅಟ್ 31/3/2015. ಇಲ್ಲಿ ಬ್ಯಾಲೆನ್ಸ್ ಶೀಟ್ ಕೊಟ್ಟಿದ್ದಾನೆ. ಬ್ಯಾಲೆನ್ಸ್ ಶೀಟ್ ಕೊಟ್ಟಾಗ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ, ಸೇ ದೇರ್ ಇಸ್ ಅ ಸೆಕ್ಯೂರಿಟೀಸ್ ಪ್ರೀಮಿಯಂ, ದಿಸ್ ಯು ಕ್ಯಾನ್ ಮೇಕ್ ಯೂಸ್ ಫಾರ್ ರಿಡೆಮ್ಷನ್ ಆಫ್ ಡಿಬೆಂಚರ್ಸ್ ಅಟ್ ಎ ಪ್ರೀಮಿಯಂ. ರಿಸರ್ವ್ ಫಂಡ್ ಇಸ್ ದೇರ್, ದಿಸ್ ಇಸ್ ದ ಡಿವಿಸಿಬಲ್ ಪ್ರಾಫಿಟ್ ವಿಚ್ ಇಸ್ ಅವೈಲಬಲ್. ಈಗ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾನೆ. ಆಯ್ತಾ, ಈ ಇಕ್ವಿಟಿ ಶೇರ್ಸ್ ಯು ಇಗ್ನೋರ್ ಅಬೌಟ್ ದಟ್ ಬಿಕಾಸ್ ದಟ್ ಇಸ್ ಅ ಎಕ್ಸಿಸ್ಟಿಂಗ್ ಒನ್. ಈಗ ದೀಸ್ ಆರ್ ದ ಪ್ರಿಫರೆನ್ಸ್ ಶೇರ್ಸ್ ವಿಚ್ ಆರ್ ಟು ಬಿ ರಿಡೀಮ್ಡ್. ಎಷ್ಟು ಪ್ರಿಫರೆನ್ಸ್ ಶೇರ್ಸ್ ರೆಡಿ ಮಾಡಬೇಕು? 1,20,000 ವರ್ತ್ ಆಫ್ ಪ್ರಿಫರೆನ್ಸ್ ಶೇರ್ಸ್ ನೀಡ್ ಟು ಬಿ ರಿಡೀಮ್ಡ್. ಓಕೆ, ದಟ್ ಈಸ್ ದ ಹಿಂಟ್ ಹಿಯರ್. ದ ಪ್ರಿಫರೆನ್ಸ್ ಶೇರ್ಸ್ ವರ್ ರಿಡೀಮ್ಡ್ ಆನ್ 1/4/2015 ಅಟ್ ಎ ಪ್ರೀಮಿಯಂ ಆಫ್ ರುಪೀಸ್ 10 ಪರ್ ಶೇರ್. ಇಲ್ಲಿ ನಂಬರ್ ಆಫ್ ಶೇರ್ಸ್ ಎಷ್ಟು ಅಂತ ಗೊತ್ತಾಗಬೇಕು ನಮಗೆ. ಸೊ 1,20,000 ಬೈ 100 ಈಚ್ ಮಾಡ್ಕೊಳ್ಳಿ, ಯು ವಿಲ್ ಗೆಟ್ ಎ ನಂಬರ್ ಆಫ್ ಶೇರ್ಸ್ ಅಗೇನ್ ಇನ್ ಟು ರುಪೀಸ್ 10. ನೋಡಿ, ಇದು ಪ್ರೀಮಿಯಂ ಇಲ್ಲ, ಇಟ್ ಈಸ್ ನಾಟ್ ದ ವಾಟ್ ಇಸ್ ಅಟ್ ಪರ್ಸೆಂಟೇಜ್, ಇಟ್ ಈಸ್ ರುಪೀಸ್ ಕ್ಲಿಯರ್ಲಿ ಗಿವನ್. ಯು ಕ್ಯಾನ್ ಸಿ ದಿಸ್, ಇದು ರುಪೀಸ್ ಕೊಟ್ಟಿದ್ದಾನೆ, ಪರ್ಸೆಂಟೇಜ್ ಅಲ್ಲ. ಹಾಗಾಗಿ ಪರ್ ಶೇರ್ಗೆ ತಗೋಬೇಕಾಗತ್ತೆ. ಓಕೆ, ದೆನ್ ಫಾರ್ ದ ಪರ್ಪಸ್ ಆಫ್ ಫೈನಾನ್ಸಿಂಗ್ ದ ರಿಡೆಮ್ಷನ್ ಪಾರ್ಟ್ಲಿ 6,000 equity shares of rupees 10 each were issued at a premium of 10%. So there is a issue of new equity shares and these shares were fully subscribed and paid for. You are required to show the journal entries for giving the effect to the above transactions. Okay, well, go for it then. Check the answer. Premium on redemption of preference shares, first you take up that. This is what I said, 1,20,000 by 100 each. So you will be getting 1,200 shares. You get 1,200 shares multiplied by rupees 10. Rupees 10 per share. That gives you 12,000. This is the 12,000 premium payable. You know, the securities premium is 60,000. Otherwise, 12,000 can be paid easily. One more issue is there. On issue also, there is a premium being received. Hagagi, more amount is there only from the securities premium. So only securities premium can be used to pay off this 12,000 rupees. Next, go for calculation of the amount.
provided out of the divisible profits. Which is the divisible profit? I said reserve fund is the divisible profit given here. Aita okay, don't search illi balance sheet kottaga bere yenu kododilla outside the balance sheet nimge aita illa kottirtane avana neevu node decide maadkobekagutte yav yav esh esh ide antade aita. So total face value of the redeemable preference shares, it is 120,000. In this 120,000, right, fresh issue of equity shares is there, 6,000 shares into 10 each, 60,000 minus Markoli. So balance 60,000 is provided out of the reserve fund. Yavu inda provide madtare reserve fund in the CRR ge transfer madtare. Okay, so I'll go for a next entries. The first entry you can take up, okay, that is bank account debit. Bank account debit ಅದು ಅಮೌಂಟ್ ಎಷ್ಟು ಬರ್ಕೋಬೇಕಾಗತ್ತೆ? ಇಲ್ಲಿ ಎರಡಿದೆ ಅಮೌಂಟ್, ಯಾವ್ದಾದ ಎರಡು, ಒಂದು ಪ್ರೀಮಿಯಂ 6,000 ಶೇರ್ಸ್ ಇಂಟು 10 ಏಜ್ 60,000 ಪ್ಲಸ್ ಪ್ರೀಮಿಯಂ ಆಫ್ 10%, ಸೊ ದಟ್ ಗಿವ್ಸ್ ಯು 66,000 ಇಸ್ ದ ಟೋಟಲ್ ಅಮೌಂಟ್. ಓಕೆ, ಸೊ ವಾಟ್ ಇಸ್ ದ ಎಂಟ್ರಿ ಹಿಯರ್? ದೆನ್ ಬ್ಯಾಂಕ್ ಅಕೌಂಟ್ ಡೆಬಿಟ್, ಗಿವ್ ಅ ಕ್ರೆಡಿಟ್ ಟು ಇಕ್ವಿಟಿ ಶೇರ್ ಕ್ಯಾಪಿಟಲ್ ಟು ಸೆಕ್ಯೂರಿಟೀಸ್ ಪ್ರೀಮಿಯಂ ಅಕೌಂಟ್. ಈಗ ಬ್ಯಾಂಕ್ ಅಕೌಂಟ್ ಡೆಬಿಟ್ ಅದ್ ಬೇಕಾದ್ರೆ ಅಮೌಂಟ್ ಲೇಟರ್ ಆಗಿ ಬರ್ಕೊಳ್ಳಿ, ತೊಂದ್ರೆ ಇಲ್ಲ. ಈಕ್ವಿಟಿ ಶೇರ್ ಕ್ಯಾಪಿಟಲ್ ಗೆ 60,000 ಬರ್ಕೊಳ್ಳಿ, ದೆನ್ ಸೆಕ್ಯೂರಿಟೀಸ್ ಪ್ರೀಮಿಯಂ ಆ 60,000 ಇಂಟು 10%, ಸೊ ದಟ್ ಗಿವ್ಸ್ 6,000. ಇವೆರಡು ಸೇರ್ಸಿ 66,000 ಶುಡ್ ಬಿ ಟೇಕನ್ ಇನ್ ದ ಡೆಬಿಟ್ ಕಾಲಮ್ ಇನ್ ನೆಕ್ಸ್ಟ್ ಬ್ಯಾಂಕ್ ಅಕೌಂಟ್. ದೆನ್ ಯು ಗೋ ಫಾರ್ ಸೆಕೆಂಡ್ ಎಂಟ್ರಿ, ಸೆಕ್ಯೂರಿಟೀಸ್ ಪ್ರೀಮಿಯಂ ಅಕೌಂಟ್ ಡೆಬಿಟ್ ಟು ಪ್ರೀಮಿಯಂ ಆನ್ ರಿಡೆಮ್ಷನ್ ಆಫ್ ಪ್ರಿಫರೆನ್ಸ್ ಶೇರ್ಸ್. ಇದು ಹೇಳಿದೆ ಈಗಾಗಲೇ 12,000 ರುಪೀಸ್ ಇಸ್ ದ ಪ್ರೀಮಿಯಂ ಪೇಯಬಲ್ ಆನ್ ರಿಡೆಮ್ಷನ್. ಓಕೆ, ಪ್ರೀಮಿಯಂ ಪೇಯಬಲ್ ಆನ್ ರಿಡೆಮ್ಷನ್ ಇಸ್ 12,000, ಬಟ್ ದರ್ ಇಸ್ ಸಫಿಶಿಯಂಟ್ ಅಮೌಂಟ್ ಇನ್ ದ ಸೆಕ್ಯೂರಿಟೀಸ್ ಪ್ರೀಮಿಯಂ. ನೋಡಿ, ಇಲ್ಲಿ ಒಂದು 6,000 ಬಂತು, ಅದ್ರ ಜೊತೆಲಿ ಈಗಾಗಲೇ ಇಲ್ಲಿ 60,000 ಇದೆ, ಸೊ 66,000 ಇದೆ. ಅದರಲ್ಲಿ ಹೌ ಮಚ್ ಕ್ಯಾನ್ ಬಿ ಪೇಡ್ ಈಸಿಲಿ? 12,000 ಕ್ಯಾನ್ ಬಿ ಪೇಡ್. ಸೊ ಯು ಟೇಕ್ ಎಂಟೈರ್ ಓನ್ಲಿ ಫ್ರಮ್ ದ ಸೆಕ್ಯೂರಿಟೀಸ್ ಪ್ರೀಮಿಯಂ. ಆಯ್ತಾ, ಅನ್ಲೈಕ್ ಇನ್ ದ ಪ್ರೀವಿಯಸ್ ಟೂ ತ್ರೀ ಪ್ರಾಬ್ಲಮ್ಸ್ ಯು ಕಮ್ ಅಕಾಸ್, ಅಲ್ಲಿ ರಿಸರ್ವ್ ಫಂಡ್ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯೂಸ್ ಮಾಡ್ಕೊಳ್ಳೋದು ಬೇಡ, ಯಾಕೆಂದ್ರೆ ಇಲ್ಲಿ ಸೆಕ್ಯೂರಿಟೀಸ್ ಪ್ರೀಮಿಯಂ ಜಾಸ್ತಿ ಇದೆ. ಫಸ್ಟ್ ಪ್ರಿಫರೆನ್ಸ್ ನಮ್ಗೆ ಸೆಕ್ಯೂರಿಟೀಸ್ ಪ್ರೀಮಿಯಂ ತಗೋಬೇಕು. ಅದಿಲ್ಲ ಅಂತಂದಾಗ ದೆನ್ ಯು ಗೋ ಫಾರ್ ಅ ಡಿವಿಸಿಬಲ್ ಪ್ರಾಫಿಟ್. ಓಕೆ, ಆ ಒಂದು ಎಂಟ್ರೀಸ್ ಪಾಸ್ ಮಾಡಿರ್ತೀವಲ್ವ, ಅಲ್ಲಿ ಕೊಟ್ಟಿದ್ದೀನಿ ನಾನು ನಿಮಗೆ ಸ್ಪೆಸಿಫಿಕೇಶನ್ ನೋಡಿ. ಓಕೆ, ಫಸ್ಟ್ ಪ್ರಿಯಾರಿಟಿ ಯಾವ್ದಪ್ಪ ಅಂದ್ರೆ ಶೇರ್ ಪ್ರೀಮಿಯಂ ಅಥವಾ ಸೆಕ್ಯೂರಿಟೀಸ್ ಪ್ರೀಮಿಯಂ. ಅದಿಲ್ಲ ಅಂತಂದ್ರೆ ದೆನ್ ಯು ಕ್ಯಾನ್ ಗೋ ಫಾರ್ ಅ ರಿಸರ್ವ್ಸ್ ಅಂಡ್ ಅ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್. ಸೊ ವೆನ್ ದೇರ್ ಇಸ್ ಸಫಿಷಿಯಂಟ್ ಪ್ರಾಫಿಟ್ಸ್ ಐ ಮೀನ್ ಸೆಕ್ಯೂರಿಟೀಸ್ ಪ್ರೀಮಿಯಂ, ಮೇಕ್ ಯೂಸ್ ಆಫ್ ದ ಸೇಮ್. ದಿಸ್ ಇಸ್ ಫಾರ್ ಬೀಯಿಂಗ್ ದ ಪ್ರೀಮಿಯಂ ಆನ್ ರಿಡೆಮ್ಷನ್ ಆಫ್ ಪ್ರಿಫರೆನ್ಸ್ ಶೇರ್ಸ್ ಪ್ರೊವೈಡೆಡ್ ಆರ್ ಪೇಯಬಲ್. ದೆನ್ ಥರ್ಡ್ ಎಂಟ್ರಿ, ರಿಸರ್ವ್ ಫಂಡ್ ಅಕೌಂಟ್ ಡೆಬಿಟ್ ಟು ಕ್ಯಾಪಿಟಲ್ ರಿಡೆಮ್ಷನ್ ರಿಸರ್ವ್. ಈಗಾಗಲೇ ಅದು ನಾವಿಲ್ಲಿ ಕ್ಯಾಲ್ಕುಲೇಟ್ ಮಾಡಿದೀವಿ, ಹೌ ಮಚ್ ಅಮೌಂಟ್ ಇಸ್ ಬಿಂಗ್ ಟ್ರಾನ್ಸ್ಫರ್ ಟು CRR, ಅದೇ ಎಂಟ್ರಿ ಇಲ್ಲಿ ಪಾಸ್ ಮಾಡ್ಕೋಬೇಕಾಗುತ್ತೆ. ಸೊ ರಿಸರ್ವ್ ಫಂಡ್ ಅಕೌಂಟ್ ಡೆಬಿಟ್ ಟು ಕ್ಯಾಪಿಟಲ್ ರಿಡೆಮ್ಷನ್ ರಿಸರ್ವ್. ಓಕೆ, ಅದ ನೆಕ್ಸ್ಟ್ ಎಂಟ್ರಿ ಫಾರ್ ಅಮೌಂಟ್ ಡ್ಯೂ ಟು ದ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್, ಅದು ಗೊತ್ತಿದೆ ನಿಮ್ಗೆ. ರಿಡೀಮಬಲ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಅಕೌಂಟ್ 1,20,000 ಪೇಮೆಂಟ್ ಮಾಡಬೇಕು, ಅದನ್ನ ಬರ್ಕೊಳ್ಳಿ. ಅದ್ರ ಜೊತೆಲಿ ಏನ್ ತಗೋಬೇಕು? ಎಸ್, ಪ್ರೀಮಿಯಂ ಆನ್ ರಿಡೆಮ್ಷನ್ ಆಫ್ ಪ್ರಿಫರೆನ್ಸ್ ಶೇರ್ಸ್ 12,000, ಗಿವ್ ಎ ಕ್ರೆಡಿಟ್ ಟು ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್. ಸೊ ಎರಡು ಸೇರಿಸಿ 1,32,000 ರುಪೀಸ್ ಬರುತ್ತೆ. ದಟ್ ಈಸ್ ಅಮೌಂಟ್ ಡ್ಯೂ ಟು ದ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್. ಓಕೆ, ಸೊ ಅಮೌಂಟ್ ಪ್ರಿಫರೆನ್ಸ್ ಶೇರ್ಸ್ ಡ್ಯೂ ಫಾರ್ ರಿಡೆಮ್ಷನ್. ದೆನ್ ಫಾರ್ ಆಕ್ಚುಯಲ್ ರಿಡೆಮ್ಷನ್ ಯು ಹ್ಯಾವ್ ಟು ಟೇಕ್ ರಿಡೀಮಬಲ್ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಅಕೌಂಟ್ ಡೆಬಿಟ್ ಟು ಬ್ಯಾಂಕ್ ಅಕೌಂಟ್. ಸೊ 1,32,000 ಬೀಯಿಂಗ್ ದ ಪ್ರೀಮಿಯಂ ಪೇಯ್ಡ್ ಆನ್, ಐ ಮೀನ್ ಸೇ ದ ಪ್ರಿಫರೆನ್ಸ್ ಶೇರ್ಸ್ ರಿಡೀಮ್ಡ್. ಓಕೆ, well the next, okay, we'll see this in the next video. Thank you.